ಮಹತ್ವದ ಯೋಜನೆ ಅವಸ್ಥೆಯಲ್ಲಿದ್ದು ಆದಷ್ಟು ಬೇಗ ಸಂಭಾಷಣೆ ನಡೆಸುವ ನ್ಯೂಸ್ ಡೌನ್ ಅಡಿ ನೀರು ಹರಿಸಿ ಅಂದಿದ್ದಾರೆ. ಇದು ಮತ್ತೊಂದು ಚರ್ಚೆಗೆ ನಾಂದಿ ಹಾಡಿದೆ. ರಾಜಕೀಯ ಗುದ್ದಾಟಕ್ಕೆ ಎಡೆಮಾಡಿದ ಕೆಸಿ ವ್ಯಾಲಿ. ಮೂರನೇ ಹಂತದ ನೀರು ಶುದ್ಧೀಕರಣಕ್ಕೆ ಶಾಸಕ ಪಟ್ಟು. ಬೆಂಗಳೂರಿನ ಕೆರೆಗಳು ಕೊಳಚೆ ನೀರಿನಿಂದ ತುಂಬಿ ತುಳುಕುತ್ತಿದ್ವು. ಮತ್ತೊಂದೆಡೆ ಪಕ್ಕದ ಕೋಲಾರ ಜಿಲ್ಲೆಯ ಕೆರೆಗಳು ನೀರಿಲ್ಲದೆ ಒಣಗಿ ಹೋಗ್ತಿದ್ವು. ಹೀಗಾಗಿ ಕೊಳಚೆ ನೀರನ್ನೇ 2 ಹಂತಗಳಲ್ಲಿ ಶುದ್ಧೀಕರಿಸಿ ಕೋಲಾರ ಜಿಲ್ಲೆಯ ಕೆರೆಗಳಿಗೆ ಹರಿಸುವ ಯೋಜನೆ ರೂಪಿಸಲಾಗಿತ್ತು. ಅದರಂತೆ ಕೋಲಾರ, ಮಾಲೂರು, ಶ್ರೀನಿವಾಸಪುರ, ಬಂಗಾರಪೇಟೆ ತಾಲೂಕಿನ 350ಕ್ಕೂ ಹೆಚ್ಚು ಕೆರೆಗಳಿಗೆ ಈಗಾಗಲೇ ನೀರು ಹರಿಸಲಾಗಿದೆ. ಆದರೆ ಇದು ಬಳಕೆಗೆ ಯೋಗ್ಯವಲ್ಲ ಎಂದು ಒಂದು ವರ್ಗ ವಾದಿಸುತ್ತಲೇ ಬಂದಿತ್ತು. ರಾಜಕೀಯವಾಗಿಯೂ ಪರವಿರೋಧ ಚರ್ಚೆಗೆ ಸಾಕ್ಷಿಯಾಗಿತ್ತು. ಇದೀಗ ಶ್ರೀನಿವಾಸಪುರ ಶಾಸಕ ವೆಂಕಟಶಿವಾರೆಡ್ಡಿ ಕೆಸಿ ವ್ಯಾಲಿ ನೀರಿನ ಬಗ್ಗೆ ಬೇಸರಗೊಂಡಿದ್ದು, 3ನೇ ಹಂತದ ಶುದ್ಧೀಕರಣ ಮಾಡಿ, ಇಲ್ಲವಾದ್ರೆ ಈ ನೀರು ನಮಗೆ ಬೇಡ ಎಂದು ಗುಡುಗಿದ್ದಾರೆ. ನಾನು ಆಗ್ರಹಪಡಿಸ್ತೇನೆ ಸರ್ಕಾರವನ್ನ, ಇದು ಟೆರಿಷರಿ 3ನೇ ಹಂತದಲ್ಲಿ ನೀವು ಶುದ್ಧೀಕರಣ ಮಾಡಿ ನೀರು ಬಿಡುವಂಗಿದ್ರೆ ಕೊಡಿ, ದಯವಿಟ್ಟು ಇಲ್ದಿದ್ರೆ ನಿಮ್ಮ ಈ ನೀರು ನಾವು ವಿರೋಧ ಮಾಡ್ತೇವೆ ಕೆಸಿ ವ್ಯಾಲಿ ನೀರನ್ನ. ಯಾಕಂದ್ರೆ ಟೆರಿಷರಿ ಶುದ್ಧೀಕರಣ ಮಾಡಿಕೊಟ್ರೇನೆ ಜನತೆಗೆ ವ್ಯವಸಾಯಕ್ಕಾಗ್ಲಿ ಅಥವಾ ವಾಟರ್ ಟೇಬಲ್ ಒಂದು ವೇಳೆ ಟ್ಯಾಂಕ್ಸ್ ನೀರು ಬಂದ್ರೆ ವಾಟರ್ ಟೇಬಲ್ ಇನ್ಕ್ರೀಸ್ ಆಗುತ್ತೆ. ಇನ್ನೊಂದು ವರ್ಗ ಕೆಸಿ ವ್ಯಾಲಿಯನ್ನು ಸಮರ್ಥಿಸಿಕೊಳ್ತಿದೆ. ಕಳೆದ 6 ವರ್ಷಗಳಿಂದ ಕೋಲಾರದ ಸಾವಿರಾರು ಎಕರೆ ಭೂಮಿಗೆ ಈ ನೀರು ಹರಿಯುತ್ತಿದೆ. ಪಾತಾಳಕ್ಕೆ ಕುಸಿದಿದ್ದ ಅಂತರ್ಜಲ ಮಟ್ಟವು ಸಾಕಷ್ಟು ವೃದ್ಧಿಯಾಗಿದೆ. 3ನೇ ಹಂತದ ಶುದ್ಧೀಕರಣ ಮಾಡಬೇಕಾದ್ರೆ ಸಾಕಷ್ಟು ಹಣ ಖರ್ಚಾಗಲಿದೆ. ಇದು ಸರ್ಕಾರದ ಮಟ್ಟದಲ್ಲಾಗಬೇಕಾದ ತೀರ್ಮಾನ ಎಂದು ಜಿಲ್ಲಾಡಳಿತ ಹೇಳ್ತಿದೆ. ಮಳೆ ಬಂದಾಗ ನಿಮಗೂ ಚೆನ್ನಾಗಿ ಗೊತ್ತಿದೆ, ನಮಗೆ ಬರೋ ನೀರು ಕೂಡ ಮಣ್ಣು ಮಿಶ್ರಿತವಾಗಿ ಹೊಸ ನೀರು ಬಂದಾಗ ಒಂದಷ್ಟು ಬಣ್ಣ ಬರುತ್ತೆ. ಬಟ್ ಆದರೆ ಕಪ್ಪು ಬಣ್ಣ ಮತ್ತು ಏನು ದುರ್ವಾಸನೆ ಬಗ್ಗೆ ತಾವೇನು ಹೇಳ್ತಾರೆ ಅದ್ರ ಬಗ್ಗೆ ನಾನು ವೆರಿಫೈ ಮಾಡಿಸ್ತೀನಿ. ನನಗೆ ಇದು ಸರ್ಕಾರದ ಹಂತದಲ್ಲಿ ತೀರ್ಮಾನ ಆಗಬೇಕು, ಪಾಲಿಸಿ ಮ್ಯಾಟರ್ಸ್ಗಳು. ಕೆಸಿ ವ್ಯಾಲಿ ಬಗೆಗಿನ ಪರವಿರೋಧದ ಚರ್ಚೆಗೆ ಸರ್ಕಾರ ಯಾವ ನಿರ್ಧಾರ ಕೈಗೊಳ್ಳುತ್ತೆ ಎಂದು ಕಾದು ನೋಡಬೇಕಿದೆ. ಅದೇನೇ ಇರಲಿ, ಅಂತರ್ಜಲ ಪಾತಾಳಕ್ಕೆ ಕುಸಿದಂತ ಸಂದರ್ಭದಲ್ಲಿ ಕೋಲಾರ ಜಿಲ್ಲೆಗೆ ಕೆಸಿ ವ್ಯಾಲಿ ವರದಾನ ಆಗಿದೆ. ಆದ್ರೆ ಇದುವರೆಗೂ ಕೂಡ ಪರ ವಿರೋಧದ ಚರ್ಚೆ ನಡೀತಲೇ ಇದೆ. ಸಂಬಂಧಪಟ್ಟಂತಹ ಅಧಿಕಾರಿಗಳು ಹಾಗೂ ರಾಜ್ಯ ಸರ್ಕಾರ ಇದ್ರ ಬಗ್ಗೆ ತನಿಖೆ ಮಾಡಿ ರೈತರ ಸಮಸ್ಯೆಯನ್ನ ಬಗೆಹರಿಸಬೇಕಾಗಿದೆ. ಕ್ಯಾಮರಾ ಪರ್ಸನ್ ಶ್ರೀನಿವಾಸ್ ಜೊತೆ ದೀಪಕ್, ಏಷ್ಯಾನೆಟ್ ಸುವರ್ಣ ನ್ಯೂಸ್, ಕೋಲಾರ.